ಭವರೋಗ ವಹಿ ಜಾತಿ ಸೂರ್ಯ ನಮ ಬಹು ಜನ್ಮದಾತನಿ ನಿಮಗೆ ನಮೋ ನಿಮಗೆ ನಮೋ ನಿಮಗೆ ನಮೋ ನಿಮಗೆ ನಮೋ ಸಲ್ಲದ ಮಾತಾಡಿ ಅಲ್ಲಗಲಿವರು ಜನರು ಸಲ್ಲದ ಮಾತಾಡಿ ಅಲ್ಲಗಲಿವರು ಎಲ್ಲಿ ಹೋದರು ಹೀನ ಕುಲದವನು ಎನ್ನುವರು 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 ಹಿಂದೇಕೆ ಈ ಮೌನ ಕೊಡು ತಂದೆ ಕುಲಮಾನ ಹಿಂದೇಕೆ ಈ ಮೌನ ಕೊಡು ತಂದೆ ಕುಲಮಾನ ಭವರೋಗ ವಹಿ ಜಾತಿ ಸೂರ್ಯ ನಮ ಬಹು ಜನ್ಮದಾತನಿ ನಿಮಗೆ ನಮೋ ನಿಮಗೆ ನಮೋ ನಿಮಗೆ ನಮೋ ನಿಮಗೆ ನಮೋ ಬಲ್ಲವನು ನೀನಾಗಿ ಎಲ್ಲವನು ತಿಳಿದಿರುವೆ ಬಲ್ಲವನು ನೀನಾಗಿ ಎಲ್ಲವನು ತಿಳಿದಿರುವೆ ಕೊಲ್ಲದಿರು ಕುಲದಲ್ಲಿ ನೊಂದಿಯನು ಬಾಳಿನಲೇ ಕೊಲ್ಲದಿರು ಕುಲದಲ್ಲಿ ನೊಂದಿಯನು ಬಾಳಿನಲ್ಲಿ ಕೊಲ್ಲದಿರು ಕುಲದಲ್ಲೇ ನೊಂದಿಯನೋ ನೋವಿನಲೇ ಕೊಲ್ಲದಿರು ಕುಲದಲ್ಲಿ ನೊಂದಿಯನು ನೋವಿನಲೇ ಕೊಲ್ಲದಿರು ಕುಲದಲ್ಲಿ ನೊಂದಿಯನು ನೋವಿನಲ್ಲಿ ತಲೆಯಿಡುವೆ ಪಾದದಡಿ ಕುಲ ತಿಳಿ ಕರುಣೆಯಲಿ ತಲೆಯಿಡುವೆ ಪಾದದಡಿ ಕುಲ ತಿಳಿದು ಕರುಣೆ ಭವರೋಗ ವೈ ಜಾತಿ ನಮೋ ಬಹು ಜನ್ಮದಾತನಿ ನಿಮಗೆ ನಮೋ ನಿಮಗೆ ನಮೋ ನಿಮಗೆ ನಮೋ ನಿಮಗೆ ನಮೋ ಕೃಷ್ಣನು ಹೇಳಿದ ಸ್ಥಾನವಿದೆ. ಅಲ್ಲಿ ನಿನ್ನ ಜನ್ಮದ ರಾಶ್ಯವನ್ನು ತಿಳಿವೆ ಎಂದು ಅವನು ಹೇಳಿದನು. ಆ ರಾಶ್ಯವೇನು ದೇವ? ಭಗವಾನ್ ಭಾಸ್ಕರ, ನಿನ್ನ ಜ್ವಲಂತ ಪ್ರಭೆಯ ಸೃಷ್ಟಿಯ ಮೊದಲಿನಿಂದಲೇ ಜಗತ್ತನ್ನು ಬೆಳಗುತ್ತಿರಬೇಕು.
ಆ ರಹಸ್ಯವನ್ನು ನೀನು ಖಂಡಿತವಾಗಿಯೂ ತಿಳಿಯಲೇಬೇಕು. ಸಂದೇಹದ ಅಂಧಕಾರದಿಂದ ನನ್ನನ್ನು ಉದ್ಧರಿಸು ದೇವ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ನೀನು ಯಾರು ತಾಯಿ? ನನ್ನ ಏಕಾಗ್ರತೆಯನ್ನು ಏಕೆ ಭಂಗಪಡಿಸಿದೆ? ನೀನು ಪೂಜಿಸುತ್ತಿರುವ ಸರ್ವಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಪ್ರಥಮವಾಗಿ ಪರಿಚಯಿಸಿದ ಸ್ತ್ರೀ ನಾನು. ನೀನು ಏನು ಹೇಳಿವೆಯೋ ನನಗೆ ತಿಳಿಯದು. ಆದರೆ ನಿನ್ನ ಕಣ್ಣುಗಳಲ್ಲಿನ ಕರುಣಾದೃಷ್ಟಿಯು ಪ್ರಾಪ್ತ ಸೂರ್ಯನ ಕಿರಣಗಳಂತೆ ನನ್ನ ಮನಸ್ಸಿನ ಹಿಮವನ್ನು ಕರಗಿಸುತ್ತಿದೆ. ನಿನ್ನ ಧ್ವನಿಯು ನನ್ನ ಹೃದಯ ಅಂತರಾಳದಲ್ಲಿ ನೆಲೆಗೊಂಡು ಹೋಗಿದ್ದ ಆ ನಿನ್ನ ಚಿಕ್ಕಂದಿನ ನೆನಪುಗಳು ಚೇತರಿಸುತ್ತಿದೆ. ತಾಯಿ, ನೀನು ಯಾರು? ನಮ್ಮಿರುವರ ಸಂಬಂಧವೇನು? ನನ್ನ ರಹಸ್ಯವನ್ನು ನೀನು ತಿಳಿಸಬಲ್ಲಯ್ಯ? ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಕುಮಾರ, ಕುಂತಿ ಎಂದು ಕರೆಯುವರು. ಕುಂತಿ ಅರ್ಜುನನ ತಾಯಿ? ಹೌದು, ಅರ್ಜುನ ನಿನ್ನ ಶತ್ರುವಿನ ತಾಯಿ. ಹಾಗಂತ ನೀನು ನನ್ನನ್ನು ದ್ವೇಷಿಸಬೇಡ ಕಂದ, ದ್ವೇಷಿಸಬೇಡ. ಕರ್ಣ, ಬಾಲ್ಯದಲ್ಲಿ ನಿನ್ನ ವಿಚಾರದಲ್ಲಿ ನಾನು ಮಾಡಿದ ಒಂದು ಅಪರಾಧದಿಂದ ಅದನ್ನು ಯಾರ ಬಳಿಯಲ್ಲಿಯೂ ಹೇಳಲಿಕ್ಕಾಗದೆ ಎಷ್ಟು ಸಂಕಟ ಅನುಭವಿಸಿದ್ದೇನೆ ಆ ಪರಶಿವನಿಗೆ ಗೊತ್ತು. ಇಲ್ಲಿಯವರೆಗೂ ನೀನು ಬದುಕಿದ್ದ ವಿಚಾರವೇ ನನಗೆ ತಿಳಿದಿರಲಿಲ್ಲ ಕಂದ. ಇದೀಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ತಿಳಿದು ನಿನ್ನನ್ನು ನೋಡಲೆಂದು, ಅಪ್ಪಿ ಮುದ್ದಾಡಲೆಂದು ಓಡೋಡಿ ಬಂದೆ ಕಂದ, ಓಡೋಡಿ ಬಂದೆ ಕಂದ.
ರಾಜಮಾತೆ, ಏಕಾಂಗಿಯಾಗಿ ಗಂಗಾ ತೀರಕ್ಕೆ ಏಕೆ ಬಂದಿ? ನಿನ್ನಲ್ಲಿ ನಿನ್ನಲ್ಲಿ ನನ್ನದೊಂದು ಭಿಕ್ಷೆ ಇದೆ ಕಂದ, ಭಿಕ್ಷೆ ಇದೆ. ನಿನ್ನ ಅಭಿಷ್ಟವೇನು ತಾಯಿ? ಶಾಸ್ತ್ರ ಧರ್ಮಕ್ಕೆ ವಿರುದ್ಧವಲ್ಲದಿರುವುದನ್ನು ಏನಾದರೂ ಕೇಳು. ನಿನ್ನ ಆನಂದದಿಂದ ನಿನ್ನ ಅಡಿದಾವಲಿನಲ್ಲಿ ಅರ್ಪಿಸುವನು ತಾಯಿ, ಅರ್ಪಿಸಿ. ಕರ್ಣ ಮಗು, ನಾನು ನಿನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ ಕಂದ. ನನ್ನನ್ನು ಕರೆದುಕೊಂಡು ಹೋಗುವುದು ಎಲ್ಲಿಗೆ ತಾಯಿ? ನನ್ನ ಹೃದಯ ಮಂದಿರಕ್ಕೆ, ನನ್ನ ಹೃದಯ ಪೇಟಕ್ಕೆ. ನನ್ನ ಹೃದಯವು ನಿನ್ನ ಪ್ರೀತಿಗಾಗಿ ಹಾರೈಸುತ್ತಿರುವುದು ಮಗು, ಹಾರೈಸುತ್ತಿರುವುದು. 5 ಜನ ವೀರಪುತ್ರರನ್ನು ಪಡೆದ ಭಾಗ್ಯವತಿ ಜನನಿ, ನಿನ್ನ ಹೃದಯದಲ್ಲಿ ಈ ಹೀನಪುರದ ಸೂತಪುತ್ರ ಕರ್ಣನಿಗೆ ಸ್ಥಾನವಿರುವುದೇ? ಇರುವುದು ಕಂದ. ನಿನ್ನ ಸ್ಥಾನವು ಆ 5 ಜನ ಪುತ್ರರಲ್ಲಿ ಮೊದಲನೆಯ ಸ್ಥಾನ ಕರ್ಣ, ಮೊದಲನೆಯ ಸ್ಥಾನವಾಗಿರುವುದು. ಅಮ್ಮ ಕರ್ಣ, ಆದರೆ ಯಾವ ಅಧಿಕಾರದಿಂದ ನಾನು ಅಂತ ಸ್ಥಾನವನ್ನು ಹೊಂದುವೆ? ನಿನ್ನ ಜನ್ಮ ಬಲದ ಅಧಿಕಾರದಿಂದ ಕರ್ಣ. ಸತ್ಯವಾಗಿಯೂ ನಾನೇ ನಿನ್ನ ತಾಯಿ, ನೀನು ನನ್ನ ಜ್ಯೇಷ್ಠ ಪುತ್ರನು. ಅಮ್ಮ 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 ಕರ್ಣ, ಬಹುದಿನದ ಬಯಕೆ ಒಲಿಸಿತಮ್ಮ, ಬಯಸಿದ ದರುಶನವು ದೊರಕಿತಮ್ಮ. ಬಹುದಿನದ ಬಯಕೆ ಒಲಿಸಿತಮ್ಮ, ಬಯಸಿದ ದರುಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಕರುಣೆಯ ತೋರಿದೆ ಕುವರನ ಪಡೆದೆ. ಅಮ್ಮ ಕರುಣೆಯ ತೋರಿದೆ ಕುವರನ ಪಡೆದೆ, ಎಂದಿಗೆ ಏರುಣವ ತೀರಿಸಲೇನ, ಎಂದಿಗೆ ಏರುಣವ ತೀರಿಸಲೇನ. ಜನಿಸಿದ ಮರುಕ್ಷಣವೇ ಜಲಕಸದೆ ಎಂದೇ. ಅಮ್ಮ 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 ಜನಿಸಿದ ಮರುಕ್ಷಣವೇ ಜಲಗಸದೆಯಂತೆ, ಮಗುವಮ್ಮನಾದಾಗ ಏನೊಂದನು ಅರಿಯೇ. ಮಗುವಮ್ಮನಾದಾಗ ಏನೊಂದನು ಅರಿಯೇ. ಬಹುದಿನದ ಬಯಕೆ ಫಲಿಸಿತಮ್ಮ, ಇಂದು ಬಯಸಿದ ದರುಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ ಜನನಿ, ನಾ ಮಾಡಿದ ಪರಾಧ ಏನದು? ಅಮ್ಮ
ನಾ ಮಾಡಿದ ಪರಾಧ ಏನದು ತಾಯಿ ಅಕ್ಷನ್ನ ಬೆಳೆಸಿ ಜೀವವ ಉಳಿಸಿ ಅಕ್ಷನ್ನ ಬೆಳೆಸಿ ಜೀವವ ಉಳಿಸಿ ಮಗನೆಂಬ ಮಮಕಾರ ಏಕಿಲ್ಲ ತಾಯೇ ಅಮ್ಮ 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 ಮಗನೆಂಬ ಮಮಕಾರ ಏಕಿಲ್ಲ ತಾಯೇ ಐವರ ಮಾತೆ ನಿನಗಿರುವುದೇ ಕೊರತೆ ಐವರ ಮಾತೆ ನಿನಗಿರುವುದೇ ಕೊರತೆ ಬಹುದಿನದ ಬಯಕೆ ಒಲಿಸಿತಮ್ಮ ಇಂದು ಬಯಸಿದ ದರ್ಶನವು ಹೊರಗಿತಮ್ಮ ಬಹುದಿನದ ಬಯಕೆ ಪೊಲಿಸಿತಮ್ಮ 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 ಅಮ್ಮ ಇದೇನು ಕನಸ ದೇವ ಹೆತ್ತ ತಾಯಿಯಿಂದ ತೈಸಲ್ಪಟ್ಟವನಾಗಿ ನಾನು ಅತಿರಥನಿಗೆ ಗಂಗಾಜಲದಲ್ಲಿ ಸಿಕ್ಕಿದನೆಂದು ಜನರು ಹೇಳುತ್ತಿದ್ದರು. ಅಲ್ಲಿ ಕಳೆದು ಹೋದ ನನ್ನ ತಾಯಿಯು ಕೆಲವು ವೇಳೆ ಕನಸಿನಲ್ಲಿ ಅವಕುಂಠನವತಿಯಾಗಿ ನನಗೆ ಕಾಣಿಸಿಕೊಳ್ಳುತ್ತಿದ್ದರು. ಪರದೆಯನ್ನು ಕಿತ್ತು ಮುಖವನ್ನು ನೋಡುವುದರೊಳಗಾಗಿ ನನಗೆ ಎಚ್ಚರವಾಯಿತು. ಈ ದಿನ ಕನಸಿನ ಮಾಯಾರೂಪವು ಮೂರ್ತಿವತ್ತಾಗಿ ನನ್ನ ಕಣ್ಣುಗಳ ಮುಂದೆ ನಿಂತಿರುವುದೇ ಅಥವಾ ನಾನೇನಾದರೂ ಎಚ್ಚರದಲ್ಲಿ ಕನಸನ್ನು ಕಾಣುತ್ತಿರುವೆನು. ನೋಡಿದೇವಿ, ಸಂಜೆಯು ಕಳೆದು ಇರಳು ನೆಸುಮುಸ್ಕಿನಿಂದ ಕೂಡಿದ ಗಂಗೆಯ ಆಚೆ ದಡದಲ್ಲಿ ನಿನ್ನ ಮಕ್ಕಳ ಸೈನ್ಯ ಶಿಬಿರವು ಸಾವಿರಾರು ದೀಪಗಳಿಂದ ಬೆಳಗುತ್ತಿದೆ ಮತ್ತು ಈ ಪಾರ್ಶ್ವದಲ್ಲಿ ಕೌರವರ ಅಸಂಖ್ಯಾತ ದೀಪಗಳಿಂದ ಶೋಭಿಸುತ್ತಿದೆ. ನಾಳೆ ಪ್ರಾತಃಕಾಲ ಪ್ರಾರಂಭವಾಗುವ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಉಭಯ ಸೈನ್ಯಗಳು ಹೋರಾಡಬೇಕು. ಆದರೆ ಯುದ್ಧದ ಹಿಂದಿನ ರಾತ್ರಿ ನನ್ನ ಶತ್ರುವಾದ ಅರ್ಜುನನ ತಾಯಿ ನನ್ನ ಬಳಿ ಬಂದು ಧೀರವಾಣಿಯಿಂದ ನನ್ನ ಮನಸ್ಸಿನ ಪ್ರಸ್ತುತ ಪ್ರೇಮವನ್ನು ಎಚ್ಚರಿಸಿದೆ. ಅವಳ ಕರುಣಾದೃಷ್ಟಿಯು ಚೇತನ ಹೊಂದಿ ನನ್ನ ಶತ್ರುವಾದ ಪಾಂಡುಪುತ್ರರು ಸಹೋದರರೆಂದು ಆರಂಗಿಸಲು ತವಕಸುತ್ತಿರುವುದು ತಾಯಿ, ತವಕಸುತ್ತಿರುವುದು. ಹಾಗಾದರೆ ನನ್ನ ಸಂಗಡ ಬಂದು ಬಿಡು ಕಂದ. ಬರುವನು ತಾಯಿ, ಬರುವನು. ಸೂಜಿಗಲ್ಲನ್ನು ಕಂಡ ಕಬ್ಬಿಣದ ತುಂಡಿನಂತೆ ನಿನ್ನ ಆತ್ಮವು ನನ್ನನ್ನು ನಿನ್ನ ಕಡೆ ಸೆಳೆಯುತ್ತಿರುವುದು. ನನ್ನನ್ನು ಕರೆದುಕೊಂಡು ಹೋಗುವುದು ಎಲ್ಲಿಗೆ ತಾಯಿ? ನದಿಯ ಆಚಿನ ದಡಕ್ಕೆ ಪಾಂಡವರ ದೀಪದ ಶಿಬಿರವು ನಮಗಾಗಿ ಕಾತರಿಯುತ್ತಿರುವುದು ಕಂದ, ಕಾತರಿಯುತ್ತಿರುವುದು. ಅಮ್ಮ, ಅಲ್ಲಿ ನಾನು ಕಳೆದ ಹೋದ ತಾಯಿಯನ್ನು ಪುನಃ ಪಡೆಯುವನೇ? ಪಡೆಯುವೆನು ಕಂದ, ಪಡೆಯುವೆ. ಅಮ್ಮ ಕರ್ಣ, ಹಾಗಾದರೆ ನೀನು ನನ್ನನ್ನು ತೆರೆಸಿದ್ದೇಕೆ ತಾಯಿ? ಪಾಂಡು ವಂಶದ ಮಾರುಷ್ಯದಿಂದ ಕಿತ್ತು ಅವಮಾನ ವಿರುದ್ಧ ಕ್ಷೇತ್ರದಲ್ಲಿ ವಿಭಿನ್ನ ಸಮಾವರಣದಲ್ಲಿ ಬಿಟ್ಟೆ. ಕರ್ಣ ಅರ್ಜುನರ ಸೋದರ ಸ್ನೇಹವನ್ನು ನಾಶ ಮಾಡಿ ಅವರ ಈರ್ವರ ಮಧ್ಯೆ ಈ ದ್ವೇಷದ ಕಮರಿಯನ್ನೇಕೆ ತಾಯಿ ಸೃಷ್ಟಿಸಿದೆ? ಕಮರಿಯನ್ನೇಕೆ ಸೃಷ್ಟಿಸಿ ಏಕೆ ಮಾತನಾಡುವುದಿಲ್ಲವೇ? ನೋಡು, ನಿನ್ನ ಗಂಭೀರ ಆರಕವು ಭೂಮಿಯನ್ನು ಆವರಿಸಿದಂತೆ ನಿನ್ನ ಲಜ್ಜೆಯು ನನ್ನ ಜೀವನವನ್ನು ಅಂಧಕಾರಮಯವಾಗಿ ಮಾಡಿದೆ. ಏಕೆ ನನಗೆ ಉತ್ತರವನ್ನು ಕೊಡುವ ಇಷ್ಟವಿಲ್ಲವೇ? ಹೋಗಲಿ ಬಿಡು, ನಿನ್ನ ಪ್ರಶ್ನೆಯೂ ನಿರುತ್ತರವಾಗಿ ಉಳಿಯಲಿ. ಆದರೆ ನನ್ನನ್ನು ಯಾವ ಮಾತೃ ಪ್ರೇಮದಿಂದ ವಂಚಿತನಾದ ಎಂಬುದನ್ನು ತಿಳಿಸಿದ್ದರೆ ಹೋಗಲಿ. ಆದರೆ ಈ ದಿನ ನಿನ್ನ ಕೈಯಾರೆ ನಿಚ್ಚುನೂರು ಮಾಡಿದ ಆ ಸ್ವರ್ಗಕ್ಕೆ ನನ್ನನ್ನು ಕರೆದುಕೊಂಡು ಹೋಗಲು ಏಕೆ ಬಂದ ತಾಯಿ? ಏಕೆ? ಕರ್ಣ, ಕರ್ಣ, ನಿನ್ನ ಮಾತುಗಳು ನನ್ನ ಹೃದಯಕ್ಕೆ ಶೂಲದಂತೆ ಇರಿಯುತ್ತಿರುವುದು. ಕರ್ಣ, ನೀನು ಬದುಕಿರುವ ವಿಚಾರವೇ ನನಗೆ ತಿಳಿದಿರಲಿಲ್ಲ ಕಂದ. ಇದೀಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ತಿಳಿದು ನಿನ್ನನ್ನು ನೋಡಲೆಂದು ಓಡೋಡಿ ಬಂದೆ ಕಂದ, ಓಡೋಡಿ ಬಂದೆ. ದಯಮಾಡಿ ನನ್ನನ್ನು ಕ್ಷಮಿಸು ಕಂದ, ಕ್ಷಮಿಸಪ್ಪ. ಅಳಬೇಡ ತಾಯಿ, ಅಳಬೇಡ. ನಾನು ನಿನ್ನ
ನಿನ್ನನ್ನು ಕ್ಷಮಿಸುವೆನು. ಗಂಗೆಯ ಪವಿತ್ರ ಜಲದಂತೆ ನಿನ್ನ ದುಃಖ ದಾಹವನ್ನು ನಾನು ಶಮನ ಮಾಡುವೆನು. ಕರ್ಣ, ನಿನ್ನನ್ನು ಪುನಃ ಒಂದು ಆಸೆಯಿಂದ ನಾನಿಲ್ಲಿಗೆ ಬರಲಿಲ್ಲ. ಅದು ಬಯಲ ಬಯಕೆ ಎಂಬುದನ್ನು ನಾನು ಬಲ್ಲೆ. ಕರ್ಣ, ನಾನು ಬಂದಿರುವುದು ನಿನ್ನ ಕುಲಮಾನ ಗೌರವವನ್ನು ನಿನಗೆ ಪುನಃ ಮರಳಿ ಕೊಡಿಸಲು ಕಂದ, ಕೊಡಿಸಲು. ಅಮ್ಮ, ನಾನು ಸೂತಪುತ್ರನಾಗಿ ಬೆಳೆದು ನಾನು ಸೂತಪುತ್ರನಾಗಿ ಉಳಿವನು. ಆದರೆ ನನಗೆ ಮತ್ಯಾವ ಹೆಚ್ಚಿನ ಗೌರವವು ಬೇಡ. ಕರ್ಣ, ಹಸ್ತಿನಾವತಿಯ ರತ್ನ ಸಿಂಹಾಸನವು ನಿನ್ನದು. ಪುನಃ ನೀನು ಮರಳಿ ಪಡೆಯಲು ಪ್ರಯತ್ನಿಸು ಕಂದ, ಪ್ರಯತ್ನಿಸು. ಅಮ್ಮ, ಸಾಮಾನ್ಯ ಮನುಷ್ಯನಿಗೂ ನಿರಾಯಾಸವಾಗಿ ಲಭಿಸುವ ಮಾತೃ ಪ್ರೇಮವನ್ನು ನನಗೆ ಕೊಡಲು ನಿರಾಕರಿಸಿದ ನೀನು ಈಗ ರಾಜ್ಯ ಲೋಭವನ್ನು ತೋರಿಸುತ್ತಿರುವೆ ತಾಯಿ. ಎಡತನದಲ್ಲಿ ನಿಷ್ಕರಣೆಯಿಂದ ಕಡಿದು ಹಾಕಿದ ಬಂಧು ಪ್ರೇಮದ ಸೊಸೆಯು ಈಗ ಒಡೆಗಿ ಹೋಗಿದೆ. ಪುನಃ ಚಿಗುರುವುದಿಲ್ಲ ತಾಯಿ, ಚಿಗುರುವುದಿಲ್ಲ. ಪಾಪ ಬೀಜವನ್ನು ಬಿತ್ತುವಾಗ ನಾವು ತಿಳಿಯುವವು ಅದು ಅಲ್ಪವಾದುದೆಂದು, ಮನಸ್ಸು ಮಾಡಿದರೆ ಕೆತ್ತು ಬಿಸಾಡಬಹುದೆಂದು. ಆದರೆ ದೇವರ ನಿಯಮವೇ ಬೇರೆಯಾಗಿರುವುದು. ನಾವು ಬಿತ್ತಿದ ವಿಷ ಬೀಜವು ಬೆಳೆದು ಹೆಮ್ಮರವಾಗಿ ಅದರ ವಿಷ ಫಲವನ್ನು ಪುನಃ ನಮಗೆ ತಿನ್ನಿಸುವುದು. ನಾನು ಅವಿವೇಕದಿಂದ ಗಂಗೆ ನದಿಯಲ್ಲಿ ತೇಲಿ ಬಿಟ್ಟ ಅನಾಥ ಶಿಶುವು ಬೆಳೆದು ಘಟನಾಕ್ರಮದಿಂದ ತನ್ನ ಸಹೋದರರನ್ನೇ ಕೊಲ್ಲುವ ಕಾಳ ರಾಕ್ಷಸನಾಗಿ ಜನಿಸಿರುವುದು. ಅಯ್ಯೋ, ಚಿಂತಿಸಬೇಡ ತಾಯಿ, ಚಿಂತಿಸಬೇಡ. ನಾನು ನಿನ್ನನ್ನು ಕ್ಷಮಿಸುವುದು. ಗಂಗೆಯ ಪವಿತ್ರ ಜಲದಂತೆ ನಿನ್ನ ದುಃಖದಾಹವನ್ನು ಶಮನ ಮಾಡುವುದು. ಆದರೆ ಯಾವ ಅಧಿಕಾರದಿಂದ ನಾನು ಅದನ್ನು ಹೊಂದಿರುವುದು? ನಿನ್ನ 4 ಜನ ಮಕ್ಕಳನ್ನು ಹೊರತಾಗಿ ಇನ್ನುಳಿದ ನೀನು ನಿರ್ಭಯಳಾಗಿ ಪ್ರಪಂಚದ ಅಪಮಾನದ ಆವರ್ತಕ್ಕೆ ಅನಾಥ ಶಿಶುವಿನಂತೆ ಈಗಲೂ ನನ್ನನ್ನು ಬಲಿಕೊಟ್ಟಿ. ಅಂದಿನಂತೆ ನಿಷ್ಠೂರ ಚಿತ್ತಳಾಗಿ ಕೌರವರೊಡನೆ ನಿರಸಿಸುತ್ತಿರುವ ಪರಾಜಯದ ದುರ್ಮರಣಕ್ಕೆ ನನ್ನನ್ನು ಬಿಟ್ಟು ಬಿಡು ತಾಯಿ, ನನ್ನನ್ನು ಬಿಟ್ಟು ಬಿಡು. ಪಾಪಕ್ಕೆ ತಕ್ಕ ಫಲ, ಪಾಪಕ್ಕೆ ತಕ್ಕ ಶಿಕ್ಷೆ. ಕರ್ಣ, ಕಂದ, ಕರ್ಣ, ನನ್ನದೊಂದು ಮಾತನ್ನಾದರೂ ನಡೆಸಿಕೊಡುವೆಯಾ ಪುತ್ರ? ಹೇಳು ತಾಯಿ, ಖಂಡಿತವಾಗಿಯೂ ನಡೆಸಿಕೊಡುವನು. ಕರ್ಣ, ನಾಳಿನ ಯುದ್ಧದಲ್ಲಿ ನಾಳೆ ಆ ಪಾಂಡವರು ನಿನ್ನ ಕೈಗೆ ಏನಾದರೂ ಸಿಕ್ಕರೆ ದಯಮಾಡಿ ಅವರನ್ನು ಕೊಲ್ಲಬೇಡಪ್ಪ. ಅವರನ್ನು ಉಳಿಸು, ಅವರನ್ನು ಉಳಿಸು. ಅಮ್ಮ, ಅಮ್ಮ, ಕಡೆಯದಾಗಿ ಒಂದೇ ಒಂದು ಮಾತನ್ನು ಹೇಳುತ್ತೇನೆ. ಆಯುಷ್ಯ ಇದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳುತ್ತಾರೆ. ಹೆತ್ತ ಹೊಟ್ಟೆಗೆ ಅದೇ ಸಂತೋಷ. ಆದರೆ ನಾಳಿನ ಯುದ್ಧದಲ್ಲಿ ನೀನು ಮಾತ್ರ ನಾಳೆ
ಭಯಂಕರ ಯುದ್ಧದಲ್ಲಿ ದಟ್ಟ ಬಾಣವನ್ನು ಪುನಃ ತೊಡಬೇಡ ಕಂದ, ಪುನಃ ತೊಡಬೇಡ. ಅಮ್ಮ, ಎತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ, ಸತ್ಯ ಶಾಂತಿ ಧರ್ಮವನ್ನು ನಾಂದಿಡನೊಲ್ಲೆ, ಕಟ್ಟ ಕಡೆಯೋಳ್ ಕರ್ಮದಾರಿಗೆ ಕಾಲಿಡನೊಲ್ಲೆ. ಈಗೋ ಕೊಡುವೆನು ಬಾಧೆಯನ್ನು ಬಿಡುತ್ತಿದ್ದಯ ಜನನೀ. ಅಮ್ಮ, ಸಂದೇಹವ ಬಿಡು ಅಮ್ಮ, ಸಂದೇಹವ ಬಿಡು ಅಮ್ಮ, ಈ ಕರ್ಣನ ಭಾಷೆಯ ಕೇಳಮ್ಮ, ಸಂದೇಹವ ಬಿಡು ಅಮ್ಮ. ಅಮ್ಮ, ಹಿಡಿಯುವುದೊಂದೇ ಬಾಣದ ಗುರಿಯು, ಕೊಡುವುದಿಲ್ಲ ನಾ ಮತ್ತೊಂದ. ಅಮ್ಮ, ಹಿಡಿಯುವುದೊಂದೇ ಬಾಣದ ಗುರಿಯು, ಕೊಡುವುದಿಲ್ಲ ನಾ ಮತ್ತೊಂದ. ಮುಗಿಲೆ ಇಳಿದು ಬರಲಿ ಈ ದರೆಯ ತಿಳಿದು ನಿಲ್ಲಲೇ, ಮುಗಿಲೆ ಇಳಿದು ಬರಲಿ ಈ ದರೆಯ ತಿಳಿದು ನಿಲ್ಲಲೇ. ತಾಳ ಸತ್ಯವಮ್ಮ, ಈ ಮಾತು ಸತ್ಯವಮ್ಮ, ಬಿಡುತ್ತಿಲ್ಲಯ ಜನನೀ. ಅಮ್ಮ, ಸೂರ್ಯಚಂದ್ರರ ಸಾಕ್ಷಿಯಾಗಿ, ನಿನ್ನ ಪಾದ ಸಾಕ್ಷಿಯಾಗಿ ತೊಟ್ಟ ಬಾಣವನ್ನು ಪುನಃ ತೊಡನು ತಾಯಿ, ಪುನಃ ತೊಡನು. ಹಾ ದುರ್ಯೋಧನ, ಈಗ ನೀನು ಕೆಟ್ಟಿ. ಇಂದ್ರನು ಕವಚವನ್ನು ಅಪಾರಿಸಿದನು. ನಿನ್ನ ದುರಾದೃಷ್ಟಕ್ಕೆ ಸರಿಯಾಗಿ ಬಿದಿರನು ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮರು ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡರು. ಈಗ ನನ್ನ ಹೆತ್ತ ತಾಯಿ ದೊಡ್ಡ ಬಾಣವನ್ನು ಪುನಃ ತೊಡಬೇಡವೆಂದು ನನ್ನಿಂದ ವಾಗ್ದಾನವನ್ನು ಪಡೆದಳು. ಉಳಿದ ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡುತ್ತದೆ. ಮಾಡಲಿ ಪೌರುಷವರೆಗೂ ಹೋರಾಡಿ ಈ ನನ್ನ ಸ್ವಾಮಿಗಾಗಿಯೇ ಮಡಿಯಲಿ. ಅಮ್ಮ, ಉಳಿದಿದ್ದು ದೈವ ಇತ್ತಿ. ಹೆತ್ತ ತಾಯಿಯ ಪ್ರಥಮ ದರ್ಶನಕ್ಕಾಗಿ ಹಂಬಲಿಸುತ್ತಿದ್ದ ನನಗೆ ಈ ದಿನ ದರ್ಶನವೇನು ದೊರಕಂತಾಯ್ತು. ಅಮ್ಮ, ಮುಂದೆ ಆ ಭಾಗ್ಯವು ಫಲಿಸುವುದೋ ಇಲ್ಲವೋ ಅದು ದೈವ ಇಚ್ಛೆ. ಅಮ್ಮ, ಹೋಗಿ ಬಾ ತಾಯಿ. ಹೋಗಿ ಬರಲೇ ಕಂದ. ಅಮ್ಮ, ಹೋಗಿ ಬಾ ತಾಯಿ. ಅಮ್ಮ, ಕರ್ಣ, ನನ್ನದೊಂದು ಮಾತನಾದರೂ ನಡೆಸಿಕೊಡ್ಬೇ ತಾಯಿ. ಅಯ್ಯೋ, ನಿನ್ನ ಒಂದು ಮಾತನ್ನು ನಡೆಸಿಕೊಡಲಾದಂತ ಪಾಪಿ ನಾನು. ಅದೇನೆಂದು ಹೇಳು ಕಂದ, ಅದೇನೆಂದು ಹೇಳು. ಅಮ್ಮ, ಈ ಯುದ್ಧವು ಮುಗಿಯುವವರೆಗೂ ನಾನು ನಿನ್ನ ಮಗ ಎಂಬ ವಿಚಾರವನ್ನು ಯಾರಲ್ಲಿಯೂ ತಿಳಿಸಬೇಡ ತಾಯಿ. ಒಂದು ವೇಳೆ ಈ ಯುದ್ಧದಲ್ಲಿ ಮೃತನಾದರೆ ಸತ್ಯಸಂಧನಾದ ಧರ್ಮರಾಯನಿಂದಲೇ ನನ್ನ ಉತ್ತರ ಕ್ರಿಯಾದಿಯನ್ನು ಮಾಡಿಸಬೇಕೆಂದು ತಮ್ಮಲ್ಲಿ ಬಹು ವಿನಯಪೂರ್ವಕವಾಗಿ ಬೇಡಿಕೊಳ್ಳುವನು ತಾಯಿ, ಬೇಡಿಕೊಳ್ಳುವನು. ಅಮ್ಮ, ಇಂತಹ ಸಂಕಟ ನಾಶಗಳಿಂದಲೇ ಈ ಧರ್ಮ ಸಾಮ್ರಾಜ್ಯವು ಸ್ಥಾಪನೆಯಾಗುವಂತಾದರೆ ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋದರೆ ನಾಶವಾಗಿ. ಅಮ್ಮ ನಿಲ್ಲ ಮುಗವನು ಹೇರೆ ಯುಗದಿ ಕಾಣೆಲ್ಲೋ
ಯುಗದಿ ಕಾಣೆ ನೋವೆ ನಿಲ್ದು ಬಗೆ ಬಗೆಯಳು ನಂದು ಕಣ್ಣೀರನಲ್ಲೇ ಬಗೆ ಬಗೆಯಳು ನಂದು ಕಣ್ಣೀರನಲ್ಲೇ ಅಮ್ಮ ಅಮ್ಮ ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ದೈವಾನುಕೂಲ ಇಲ್ಲದನು ಬದುಕಿದ್ದರು ವ್ಯರ್ಥವೇ ಕೃಷ್ಣ ಬದುಕಿದ್ದರು ವ್ಯರ್ಥವೇ ವಿಧಾತನ ವಿಧಾತನ ನಾಟಕ ಬಲ್ಲವರ ಮಾನವ ದೇವ ಮೋ ಅಂಧಕಾರ ಈ ಎಲ್ಲ ಮಾಯೇ ಮಹಾಯಾಧಾಲ ಬಿದಿಗೈದ ಮೋಹದಿಂದ ಬಿದಿಗೈದ ನಾನು ಜಗದಿ ಬಿದಿಗೈದ ಮೋಹದಿಂದ ಎನ್ನಯ ಬಾಳು ಕಣ್ಣೀರು ಜಗದೇ ಎನ್ನಯ ಬಾಳು ಕಣ್ಣೀರು ಜಗದೇ ಬಾರಿ ಬರಾರೆ ದೀನನ ದಯದೇ ಬಾರಿ ಬರಾರೆ ದೀನನ ದಯದೇ ಕಡಗಾಣಿಸಯ ಕರ್ಮದ ಬಂಧನ ಕೊನೆಗಾಣಿಸಯ ಕರ್ಮದ ಬಂಧನ ದಾರಿಯು ಕಾಣದೆ ಅಂದನ ತೆರೆದಾರೆ ದಾರಿಯು ಕಾಣದೆ ಅಂದನ ತೆರೆದಾರೆ ಗತಿನ ನಾನು ಜಗದಿ ವಿಧಿಗೈದ ಮೋಹದಿಂದ ಗತಿನ ಜಗದಿ ಉಳಿದಿದೆ ಉಳಿದಿದೆ ಕಣ್ಣೀರ
ಏತಕ್ಕಿಂತಹ ದುಶ್ಶಕುನ? ಪ್ರಾತಃ ಕಾಲದ ಉದಯ ಗೀತವು ಶ್ರುತಿ ತಪ್ಪಿ ಮೃತ್ಯುವಿನ ತೂರ್ಯ ಸ್ವರದಂತೆ ಕೇಳಿ ಬಂದಿತು. ಅದರೊಡನೆ ಅಧೋರಸ್ಥವಾದ ವೇಣುವನದಲ್ಲಿ ಬೆಳಗಿನ ಜಾವದಲ್ಲಿ ಕೂಗುತ್ತಿದ್ದ ಗೂಗಿಗಳ ಅಮಂಗಳ ಸ್ವರವೂ ಮಿಳಿತವಾಯಿತು. ಉದಯೋನ್ಮುಖವಾದ ಪ್ರಾತಃ ಸೂರ್ಯನನ್ನು ವಂದಿಸಲು ತಲೆ ಎತ್ತಿದಾಗ ರತ್ನವರ್ಣದ ಕರಾಳ ಧೂಮ ಕೇತು ಒಂದು ಕಣ್ಣುಗಳ ಮುಂದೆ ನಿಂತಿತು. ಈ ಎಲ್ಲ ನಿಮಿತ್ತಗಳ ಅರ್ಥವೇನು? ಇವು ನನ್ನ ಪುತ್ರನಿಗೆ ಯಾವ ವಿಪತ್ತನ್ನು ಸೂಚಿಸುವವು? ಕುರುವಂಶದ ಮತ್ತಾವ ಅನರ್ಥ ಪರಂಪರೆಯು ಈ ದಿನ ಪ್ರಾರಂಭವಾಗುವುದು. ಹೇ ಪರಮಾತ್ಮ, ನನ್ನ ಪುತ್ರನಿಗೆ ಯಾವ ಅಮಂಗಳವೂ ಆಗದಿರಲಿ. ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವೆನು. ಯಾರು? ನನ್ನನ್ನು ಆಶೀರ್ವದಿಸು ತಾಯಿ. ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ? ಕುಮಾರ, ನಿನಗೆ ಯುದ್ಧಕ್ಕೆ ಆಜ್ಞೆಯನ್ನು ಕೊಟ್ಟವರಾರು? ಅಮ್ಮ, ಈ ಭಾವಗಳಲ್ಲಿ ಶಕ್ತಿ ಇರುವವರೆಗೂ ಯುದ್ಧದ ಸಲುವಾಗಿ ಯಾರ ಅನುಮತಿಯನ್ನು ಬೇಡುವುದಿಲ್ಲ ತಾಯಿ, ಯಾರ ಅನುಮತಿಯನ್ನು ಬೇಡುವುದಿಲ್ಲ. ಅಮ್ಮ, ಕುರುಕ್ಷೇತ್ರದಲ್ಲಿ ನಮ್ಮ ಸಮರ್ಥ ಸೈನ್ಯವು ಸಮ್ಮಿಳಿತವಾಗಿ ಮುನ್ನಡೆಯದು, ಅದು ನಿನಗೆ ತಿಳಿಯದೆ ತಾಯಿ? ತಿಳಿದಿರುವೆನು, ಆದರೆ ಅದನ್ನು ನಿನ್ನ ಡಾಂಭಿಕ ಪ್ರದರ್ಶನದ ಪರಮಾವಧಿ ಎಂದು, ಆ ಪಾಂಡವರನ್ನು ಹೆದರಿಸಲು ಹೂಡಿದ ಆಟವೆಂದು ಭಾವಿಸಿದ್ದೆನು. ಧರ್ಮ, ನೀತಿ ಮತ್ತು ಮನುಷ್ಯತ್ವಕ್ಕೆ ತಿಲಾಂಜಲಿಯನ್ನು ಕೊಟ್ಟು ನೀನು ನಿಜವಾಗಿ ಯುದ್ಧವನ್ನು ಪ್ರಾರಂಭಿಸುವೆಂದು ಮಾತ್ರ ತಿಳಿದಿರಲಿಲ್ಲ. ಅಮ್ಮ, ಯುದ್ಧವು ಕ್ಷತ್ರಿಯ ಧರ್ಮ. ಆ ಧರ್ಮವನ್ನು ನಾನು ಪಾಲನೆ ಮಾಡುವೆನು. ನನ್ನನ್ನು ಆಶೀರ್ವದಿಸು ತಾಯಿ. ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾ ವಿಪ್ಲವ. ಈ ಜಗತ್ತನ್ನು ನಿರ್ಮಿಸಿದ ವಿಧಾತನು ಯುದ್ಧವನ್ನು ನಿರ್ಮಿಸಲಿಲ್ಲ. ಅಸೂಯಾಂಧನಾದ ಮಾನವನು ತನ್ನ ಕಲುಷಿತ ಚಿತ್ತದಿಂದ ಕಡೆದು ತೆಗೆದ ಕಾಲಕೂಟವುದು ಪರರು ಆತ್ಮೀಯರು ಎಂಬ ಭೇದವಿಲ್ಲದೆ ಎಲ್ಲರನ್ನು ತನ್ನ ಕರಾಳ ಉದರದಲ್ಲಿ ಮುಚ್ಚಿಟ್ಟುಕೊಂಡು ನಾಮಾವಶೇಷವಾಗಿ ಮಾಡುವುದು. ಕುಮಾರ, ನೀನು ಯುದ್ಧದ ಚಿಂತೆಯನ್ನು ಬಿಡು. ದರಿದ್ರ ಭಿಕ್ಷುಕೆಂತೆ ನಿನ್ನ ಗೃಹ ದ್ವಾರದಲ್ಲಿ ಕೈ ಜೋಡಿಸಿರುವ ಶಾಂತಿ ದೇವಿಯನ್ನು ನಿರಾಕರಿಸಿ ಘೋರ ಯುದ್ಧಕ್ಕೆ ಆಹ್ವಾನ ಕೊಡಬೇಡ. ಅಮ್ಮ, ಈ ಅಪೌರುಷ ವಾಕ್ಯಗಳನ್ನು ಕೇಳಿ ಕೇಳಿ ನಾನು ಬೇಸತ್ತವಾಗಿರುವೆನು. 100 ಜನ ವೀರ ಪುತ್ರನ ಎತ್ತ ಮಾತೆ ಒಂದಲ್ಪ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತಲಾಗಿರುವೆಯ ತಾಯಿ, ಇಷ್ಟೊಂದು ಕಾತಲಾಗಿರುವೆಯ? ಅಮ್ಮ, ಯುದ್ಧವು ಕ್ಷತ್ರಿಯ ಧರ್ಮ. ಆ ಧರ್ಮವನ್ನು ನಾನು ಪಾಲನೆ ಮಾಡುವೆನು. ಛಲವೇಕೆ ಕುರುನಂದನ, ಛಲವೇಕೆ ಕುರುನಂದನ, ನಿನ್ನ ಛಲದಾದಿರೆ ಶ್ರೀಮಂತವದನ, ಛಲವೇಕೆ ಅಮ್ಮ, ಕುರುನಂದನ. ಅಮ್ಮ, ದುಡುಕಿನಿ ಕೆಡಬೇಡ, ಕೆಡುತನಾಗಿಸದೆ. ಕುಮಾರ, ಅಮ್ಮ, ದುಡುಕಿನಿ ಕೆಡಬೇಡ, ಕೆಡುತನಾಗಿಸಬೇಡ. ಆಂಡವರೊಳು ದ್ವೇಷವೆನಿಸಬೇಡ. ಪಾಂಡವರೊಳು ದ್ವೇಷವೆನಿಸಬೇಡ. ಕುರುಪಾಂಡವರ ಸೋದರ ಸಮರ. ಕಂದ, ಕಂದ, ಅಮ್ಮ, ಕುರುಪಾಂಡವರ ಸೋದರ ಸಮರ. ಕುರುಪಾಂಡವರ ಸೋದರ ಸಮರ. ಸಾಹಸದಿಂದಲೇ ಸಾಗಿಸುತ್ತೀರ. ಸಾಹಸದಿಂದಲೇ ಸಾಗಿಸುತ್ತೀರ. ಛಲವೇಕೆ ಕಂದ, ಛಲವೇಕೆ, ಕಂದ, ಛಲವೇಕೆ ಅಮ್ಮ, ಧರ್ಮದ ರಹಸ್ಯವನ್ನು ನೀನು ತಿಳಿಯಲಾರೆ ಕುಮಾರ.
ಜನರು ಧರ್ಮದ ಸಲುವಾಗಿ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಆತ್ಮವನ್ನು ಬಲಿ ಕೊಡುವರು. ಧರ್ಮವು ತ್ಯಾಗದ ಪವಿತ್ರ ಸ್ಥಾನ, ಲೋಭದ ಜೀವಂತ ನರಕವಲ್ಲ. ನೀನು ಲೋಭಗ್ರಸ್ತನಾಗಿ ಪಾಂಡವರನ್ನು ನಾನಾ ರೀತಿಯಾಗಿ ಹಿಂಸಿಸಿದೆ, ಮೋಸದಿಂದ ರಾಜ್ಯವನ್ನು ಅಪಹರಿಸಿದೆ. ಹಸ್ತಿನಾವತಿಯ ರಾಜ್ಯಸಭೆಯಲ್ಲಿ ಸರ್ವರ ಸಮಕ್ಷಮ ದ್ರೌಪದಿಯ ಮಾನಭಂಗಕ್ಕೆ ಪ್ರಯತ್ನಿಸಿ ಈ ಜಾತಿಯ ಮಾತೃತ್ವವನ್ನು ಕಾಲಿನಿಂದ ತುಳಿದೆ. ನಿನ್ನಂತ ಲೋಭಿಯು ಧೂರ್ತನು. ಹೋಗು ಹೋಗು ಕುಮಾರ, ನನ್ನ ಆಶೀರ್ವಾದವನ್ನು ಹೊಂದಲಾರೆ ನೀನು. ಅಮ್ಮ, ಪಾಂಡವರು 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 ಮಾಡಿದ ಧರ್ಮ ಸಮ್ಮತವೇ ಆದರೆ ಅಂತ ಧರ್ಮಕ್ಕೆ ನನ್ನ ಶತಾಯುಧ ಧಿಕ್ಕಾರವಿರಮ್ಮ, ಶತಾಯುಧ ಧಿಕ್ಕಾರವಿರಲಿ. ಅಮ್ಮ ಕುಮಾರ, ಚಲ ಹಿಡಿದು ನಡೆಯಲಿ, ತಲೆಯೊಳಗೆ ಅತಿಶಯ ಅಡೆಯುವೆನು ತಾಯೇ. ಅಮ್ಮ ಕುಮಾರ, ತಾಯೇ ಚಲ ಹಿಡಿದು ನಡೆಯಲಿ, ತಲೆಯೊಳಗೆ ಅತಿಶಯವ ಅಡೆಯುವೆನು ತಾಯೇ. ಅಮ್ಮ ಕುಮಾರ, ರಾಜನ ಪಾಂಡವರು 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 ಮಾಡಿದ ಧರ್ಮ ಸಮ್ಮತವೇ ಆದರೆ ಅಂತ ಧರ್ಮಕ್ಕೆ ನನ್ನ ಸದಾಯುಧ ಧಿಕ್ಕಾರವಿರಮ್ಮ, ಸದಾಯುಧ ಧಿಕ್ಕಾರವಿರಲಿ. ಅಮ್ಮ ಕುಮಾರ, ನನ್ನ ಪತ್ನಿ ಭಾನುಮತಿಗೆ ಆಗಲಿ ಅಥವಾ ನನ್ನ ಅಂತಃಪುರದ ಒಬ್ಬಳು ಸಾಮಾನ್ಯ ದಾಸಿಗೆ ಇಂಥ ಅಪಮಾನವಾಗಿದ್ದರೆ ನಾನೇನು ಮಾಡ್ತಿದ್ದೆ ಗೊತ್ತೆಯ ತಾಯಿ? ಏನು ಮಾಡುತ್ತಿದ್ದೆ? ಬಡಬಂದವರನ್ನು ನಿರಾಕರಿಸಿ ಸಮತ್ರ ಪೃಥ್ವಿಯ ಪಕ್ಷಿ ಕಕ್ಷಿಯಾಗಿ ಎದರಿಗೆ ಬಂದು ನಿಂತಿದ್ದರು ಲಕ್ಕಿಸದೆ ಅಪಮಾನವನ್ನು ಮಾಡುತ್ತಿದ್ದೆ. ಅಮ್ಮ, ಆ ಧರ್ಮ ದುಡಿನರದ ಆ ಪಾಂಡವರು ಮಾಡಿದೇನು ತಾಯಿ? ಒಬ್ಬ ಏಡಿಯು ಒಪ್ಪದಂತ ತಾಟಸ್ಯ ಭಾವ. ಅಮ್ಮ, ಅವರು ಭರತ ವಂಶದ ಕಳಂಕ ಸ್ವರೂಪರು. ಅವರನ್ನು ಸಮೂಲವಾಗಿ ನಾಶ ಮಾಡಿ ದುಷ್ಕೀರ್ತಿಯಿಂದ ಉದ್ಧಾರ ಮಾಡುವುದೇ ಇದರ ಉದ್ದೇಶ. ಅಮ್ಮ, ಅದಕ್ಕೋಸ್ಕರ ದೀಕ್ಷಾಬದ್ಧನಾಗಿ ನಿನ್ನೆದುರಿಗೆ ಬಂದು ನಾನು ನಿಂತಿರುವೆನು. ನನ್ನನ್ನು ಆಶೀರ್ವದಿಸು ತಾಯಿ. ನನ್ನ ಆಶೀರ್ವಾದವನ್ನು ಬಯಸುವೆಯಾ ಪುತ್ರ? ಈ ಜ್ಞಾತಿ ಹಿಂಸೆಗೆ ನನ್ನ ಶುಭಕಾಮನೆ ಅಷ್ಟೊಂದು ಅಗತ್ಯವೇ ನಿನಗೆ? ದುಷ್ಟ, ನೀನದನ್ನು ಹೊಂದಲಾರೆ. ಅಮ್ಮ, ಮಾತೃವಾಕ್ಯಗಳನ್ನು ತಿರಸ್ಕರಿಸಿದ ಪಾಪದ ಫಲವು ಕಟ್ಟಿಟ್ಟ ಬುದ್ಧಿಯಾದರೂ ಸರಿ, ಚಿಂತೆ ಇಲ್ಲ. ನಾನು ಶತ್ರುಗಳನ್ನು ಯುದ್ಧಕ್ಕೆ ಆಹ್ವಾನಿಸಿಬಿಡುತ್ತೇನೆ. ನೀನು ಆಹ್ವಾನಿಸುತ್ತಿರುವುದು ಯುದ್ಧವನ್ನಲ್ಲ. ನೀನಿಂದು ಪ್ರಶಸ್ತ ಸ್ಥಳ ಆಗಿಲ್ಲ. ಪುನಃ ಬರುವೆನು. ಅಮ್ಮ, ಪುನಃ ಬಂದಿರುವೆನು. ನನ್ನನ್ನು ಆಶೀರ್ವದಿಸು ತಾಯಿ. ನನ್ನ 100 ಜನ ಮಕ್ಕಳಲ್ಲಿ ಈತನನ್ನು ಅತ್ಯಾದರದಿಂದ ಸಾಕಿದರು. ಆದರೆ ಈಗಿವನು ಎದುರಿನಲ್ಲಿ ಮೊಣಕಾಲೂರಿ ಕುಳಿತುಕೋ ಕುಂದ.
ಕುಮಾರ, ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯವಾಗುವುದು. ಪ್ರಿಯತನೆಯ ಜನನಿಯ ಜಯ ಘೋಷ ಕಳೆದು ನದಿ ಪಥದಲ್ಲಿ ಸಾಗಲಿ. ಜನನಿಯ ಜಯ ಘೋಷ ಕಳೆದು ನದಿ ಪಥದಲ್ಲಿ ಸಾಗಲಿ. ಸದಾ ನಿನ್ನ ಪಾದದಿ. ಕುಮಾರ, ಗಾಂಧಾರಿ ಅಗ್ನಿಮಯ ಸ್ಪರ್ಶದಿಂದ ಹುಲ್ಲು ಕಡ್ಡಿಯೂ ಕೂಡ ವಜ್ರಾಯುಧಕ್ಕಿಂತ ಕಠಿಣವಾಗುವುದು. ಹೋಗು, ರಣರಂಗದಲ್ಲಿ ಅಪ್ರತಿಮ ಪೌರುಷದಿ ಹೋರಾಡು. ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯವಾಗುವುದು. ಯತೋ ಧರ್ಮ ತಥೋ ಜಯ, ಯತೋ ಧರ್ಮ ತಥೋ ಜಯ, ಯತೋ ಧರ್ಮ ತಥೋ ಜಯ. ನನಗಿನ್ನೂ ಅಪಜಯವಿಲ್ಲ, ನನಗಿನ್ನೂ ಅಪಜಯವಿಲ್ಲ. ಮಣಗಲಿ ರಣಕಹಳೆ, ದಸ ದಿಕ್ಕುಗಳಲ್ಲಿ ಬೋರ್ಗರಲಿ, ಆರಾಡಲಿ ತತ್ಫಲಾಂಚನ.